ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಕಾಶಿಯಿಂದ ಬಂದನಿಲ್ಲಿ ವಿಶ್ವನಾಥ, ಕರೆಯುವರು ಅವನನ್ನೇ ಮಂಜುನಾಥ. ಧರ್ಮ ತಾಲೂಕಿನ ಸರ್ಜಾಪುರ ಹೋಬಳಿ ಸಿಂಗೇನಗರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲಕ್ಷ ದೀಪೋತ್ಸವ ಬೆಳ್ಳಿ ರಥೋತ್ಸವ ಅಂಗವಾಗಿ ನಮ್ಮ ಸಿಂಗೇನಗರ ಗ್ರಾಮದಿಂದ ಸುಮಾರು ಒಂದು 200 ಜನ ಧರ್ಮಸ್ಥಳ ಪ್ರವಾಸ ಮಾಡ್ತಾ ಇದ್ದೀವಿ. ನಮ್ಮೂರಿನ ಸುತ್ತಮುತ್ತಲಿನವರು ಬಂದಿದ್ದಾರೆ. ಇದು ಯಾಕೆ ಇದು ಮಾಡ್ತಾ ಇದ್ದೀವಿ ಅಂದರೆ, ಸಿಂಗೇನಗರ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಒಂದು ಪಂಡ್ರಿ ಭಜನೆ ಅಂತ ಮಾಡ್ಕೊಂಬರ್ತಾ ಇದ್ದೀವಿ. ಅದು ನಮ್ಮ ಗುರುಗಳಾದಂಥ ಶ್ರೀ ಶ್ರೀ ಗುಳ್ಳಪ್ಪ ದಾಸರವರ ನೇತೃತ್ವದಲ್ಲಿ ಮಾಡ್ಕೊಂಬರ್ತಾ ಇದ್ದೀವಿ. ಈ ವರ್ಷವೂ ಸಹ ಲಕ್ಷ ದೀಪೋತ್ಸವಕ್ಕೆ ನಾವೆಲ್ಲ ಪ್ರವಾಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಗುರಿ ಇಷ್ಟೇ, ಈ ಗ್ರಾಮದಲ್ಲಿ ಏನು ಮೊದಲಿನಿಂದಲೂ ಒಂದು ಪಂಡ್ರಿ ಭಜನೆ ಕಾರ್ಯಕ್ರಮವನ್ನು ಸತತವಾಗಿ ನಡೆಸ್ಕೊಂಬರ್ತಾ ಇದ್ದೀವಿ. ಕಳೆದ ಸುಮಾರು 10 ವರ್ಷಗಳಿಂದ ನಾವು ಏನು ಪಂಡರಾಪುರನೂ ಹೋಗಿದ್ವಿ, ಸೌದತ್ತಿಗೂ ಹೋಗಿದ್ವಿ. ಪ್ರತಿ ಸಲ ನಾವು ಪ್ರತಿ ವರ್ಷ ಲಕ್ಷ ದೀಪೋತ್ಸವಕ್ಕೆ ಇಲ್ಲಿಂದ ನಮ್ಮೂರಿಂದ ಹೋಗ್ತಾ ಇದ್ವಿ. ನಾನು ಕೇಳ್ಕೊಳ್ಳೋದಿಷ್ಟೇ, ಆ ತಂದೆ ಶ್ರೀ ಮಂಜುನಾಥ ಸ್ವಾಮಿ ನಮ್ಮೂರಿನ ಗ್ರಾಮವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾಕಂತೇಳಿದ್ರೆ ಮಂಜುನಾಥ ಮಾತಿಗೆ ತಪ್ಪದ ಮಂಜುನಾಥ, ಕಾಸು ಬಿಡದ ಶ್ರೀನಿವಾಸ ಅಂತ ಒಂದು ಗಾದೆ ಇದೆ. ನಾನು ಒಂದು ಮುಕ್ಕೊಂಡಿದ್ದೆ, ನಾನು ಪ್ರತಿ ಸಲ ನಮ್ಮ ಏನು ನಮ್ಮ ಗುಳ್ಳಪ್ಪ ದಾಸರು ಎಲ್ಲಿವರೆಗೂ ಅವ್ರು ಇರ್ತಾರೋ ಅಲ್ಲಿವರೆಗೂ ನಾನು ಆ ದಿವ್ಯ ಸನ್ನಿಧಿ ಕರ್ಕೊಂಬಂದು ಆ ದೇವಸ್ಥಾನದ ಮುಂಭಾಗ ಒಂದು ಪಂಡ್ರಿ ಭಜನೆ ಕಾರ್ಯಕ್ರಮ ಅಂತ ನಾನು ಮುಕ್ಕೊಂಡಿದ್ದೆ. ಅದು ಸತತವಾಗಿ ಆಗ್ತಾಯಿದೆ, ಇದು ಸುದೀರ್ಘ ಕಾಲ ಹೋಗ್ತಾ ಇರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಕ್ಕೆ ಎಷ್ಟು ಒತ್ತು ಕೊಟ್ಟು ನಾನು ಆ ಗ್ರಾಮವನ್ನು ಬೆಳೆಸುವ ನಿಟ್ಟಿನಲ್ಲಿ ನಾನು ಮಾಡಿಸ್ತೀನಂತ ಈ ಮೂಲಕ ಕೋರ್ಕೊತಾ ಇದ್ದೀನಿ. ಸಮಸ್ತ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಮಹಾಜನತೆಗೆ ಲಕ್ಷ ದೀಪೋತ್ಸವ ಆ ತಂದೆ ಮಂಜುನಾಥ ಸ್ವಾಮಿ ಎಲ್ಲರ ಆಶೀರ್ವಾದ ಸಿಗಲಿ. ಅವರೆಲ್ಲರಿಗೂ ಮಂಜುನಾಥ ಸ್ವಾಮಿ ಏನು ಒಳ್ಳೆ ಜನಗಳಿಗೆ ಆರೋಗ್ಯ ಅಷ್ಟೈಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈ ಸಲ ನಮ್ಮ ಏನು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸಹೋದರರಾದಂಥ ಬೆಣ್ಗಾನಹಳ್ಳಿ ವೆಂಕಟೇಶಣ್ಣನವರು ಹಾಗೂ ನಮ್ಮ ಏನು ನಮ್ಮೂರಿನ ನಮ್ಮ ರೇವಣ್ಣವರು ಅವರು ಹೋದ ವರ್ಷ ಬಂದಿದ್ದರು, ಈ ವರ್ಷವೂ ಸಹ ಅವರು ಬರ್ತಾಯಿದ್ದಾರೆ. ಮತ್ತು ನಮ್ಮ ಮಾವಾದಂಥ ಲಕ್ಷ್ಮಣನವರು ಅವರು ಸಹ ಬರ್ತಾಯಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮಾವಾದಂಥ ಮತ್ತೊಬ್ಬರು ಆರ್ ವೆಂಕಸ್ವಾಮಿ, ಮತ್ತು ಇನ್ನೊಬ್ಬ ಸೆಂಟ್ರಿಂಗ್ ವೆಂಕಸ್ವಾಮಿ, ಮತ್ತು ನನ್ನ ಸ್ನೇಹಿತರಾದಂಥ ಸುಪ್ಪಳ್ಳಿ ಶಿವಶಂಕರು, ಅದೇ ಎಲ್ಲ ನಮ್ಮ ಕುಟುಂಬದ ವರ್ಗದವರೆಲ್ಲ ನಾವು ಪ್ರವಾಸ ಮಾಡ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ, ಮತ್ತು ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಾಗಿ ಈ ಕೆಲಸವನ್ನು ಮಾಡೋದಕ್ಕೆ ಆ ದೇವರು ನನಗೆ ಶಕ್ತಿಯನ್ನು ಕೊಡಲಿ ಅಂತ ನಾನು ಹಾರೈಸ್ತೀನಿ. ಮತ್ತೊಮ್ಮೆ ಮುಗಿದೊಮ್ಮೆ ಎಲ್ರಿಗೂ ಸಮಸ್ತ ನಾಡಿನ ಜನತೆಗೆ ಆ ತಂದೆ ಮಂಜುನಾಥ ಸ್ವಾಮಿ ಲಕ್ಷ ದೀಪೋತ್ಸವ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆರೋಗ್ಯ ಕೊಟ್ಟು ಒಳ್ಳೆ ಶಿಸ್ತು ಕ್ರಮ ಕೊಟ್ಟು, ಈಗ ನೋಡಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಾಯಿದ್ದಾರೆ, ಅವ್ರಿಗೆಲ್ರಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಜಾಗೃತಿ ವೇದಿಕೆಯ ಸಮಸ್ತ ಪದಾಧಿಕಾರಿಗಳು ಬರ್ತಾಯಿದ್ದಾರೆ, ಅವರು ಮುಂಚೆಯೇ ಹೋಗಿದ್ದಾರೆ, ಇನ್ನೂ ಬರೋರಿದ್ದಾರೆ.
ಇದೊಂದು ರೀತಿ ನಮಗೆ ಒಂದು ಸಂತೋಷ, ಒಂದು ಉಲ್ಲಾಸ. ಈ ಕಾರ್ಯಕ್ರಮಕ್ಕೆ ಸತತವಾಗಿ ಶ್ರಮವನ್ನು ಪಡ್ತಾ ಇರ್ತಕ್ಕಂಥ ನನ್ನ ಸಹೋದರ ಹರೀಶ್ ಅವರು, ಮತ್ತು ಈ ಕಾರ್ಯಕ್ರಮದ ಏನು ನಮ್ಮ ಬೆಟ್ಟಪ್ಪನವರು ತುಕಾರಾಮ್ ಅವರು ಮುಂದೆ ನಿಂತ್ಕೊಂಡು ತೋರಿಸೋದು ಬೆಟ್ಟಪ್ಪನವ್ರಿಗೂ ಒಳ್ಳೆಯದಾಗಲಿ. ಇವಾಗ ನಾವು ಪಂಡ್ರಭೇದನೆ ಮಾಡಿ 5 ವರ್ಷ ಕಾರ್ಯಕ್ರಮ ಆಯಿತು. ಇವಾಗ 3 ಕಿತ ಗೌರೀಶವ್ರು ಕರ್ಕೊಂಡೋಗಿದ್ದಾರೆ ನಮ್ಮ ಊರಿನ ಮಕ್ಕಳನ್ನ, ಪಂಡ್ರಭೇದನ ಮಕ್ಕಳನ್ನ 3 ಕಿತ ಕರ್ಕೊಂಡೋಗಿದ್ದಾನೆ. ಇನ್ನು ಎಷ್ಟು ಕಿತ ಕರ್ಕೊಂಡೋಗಿ ಮಕ್ಕಳನ್ನ ತಗೊಂಡೋಗಿ ದೇವಸ್ಥಾನಕ್ಕೆ ಅಲ್ಲಿ ಅರ್ಪಿತೆ ಮಾಡ್ತಾರೆ ಅಂತ, ಇನ್ನೂ 101 ಕಿತ ಮಾಡಬೇಕಂತ ನಮ್ಮ ಗೌರೀಶವ್ರನ್ನ ಕೇಳುವಂತ ಇದೆ. ಸಿಂಗೇನಗರ ಗ್ರಾಮದಲ್ಲಿ 3 ವರ್ಷದಿಂದ ಸತತವಾಗಿ ಈ ಕಾರ್ಯಕ್ರಮ ಶ್ರೀ ಮಂಜುನಾಥ ಸ್ವಾಮಿಯ ಲಕ್ಷದೀಪೋತ್ಸವವಾಗಿ ಹಮ್ಮಿಕೊಂಡು ರಾಜ್ಯಾಧ್ಯಕ್ಷರಾದ ಗೌರೀಶ್, ಸೆಂಟ್ರಿಂಗ್ ಯಂಕೇಶಣ್ಣನವರು ಹಾಗೂ ಡಾಕ್ಟ್ರು ಎಸ್ ಆರ್ ರೇವಣ್ಣನವರು, ಈ ಊರಿನ ಮುಖಂಡರು ಲಕ್ಷ್ಮಯ್ಯ ಹಾಗೂ ಆರ್ ವೆಂಕಟಸ್ವಾಮಿ ಇವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹೋಗಿ ನಾವು ಹಮ್ಮಿಕೊಂಡು ಈಗ ಮೊದಲನೇದಾಗಿ ಶ್ರೀ ಮುದ್ರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿಂದ ಹೊರಟದಾಗಿ ನಮ್ಮ ಶ್ರೀ ಮಂಜುನಾಥ ಸ್ವಾಮಿಯ ಆಶೀರ್ವಾದ ಎಲ್ಲರಿಗೂ ಇರಬೇಕಾಗಿ ನಮ್ಮಲ್ಲಿ ಕಳಕಳೆಯಿಂದ ಪ್ರಾರ್ಥಿಸಿ. ತಾಲೂಕಿಂದ ನಮ್ಮ ಸರ್ಜಾಪುರ ಹೋಬಳಿ ಶಿನ್ನೇನಗರದ ಅಂದ್ಬಿಟ್ಟು ನಮ್ಮ ಸುಮಾರು ಸ್ನೇಹಿತರು ಇದ್ದಾರೆ. ಸುಮಾರು ಒಂದು 25 ವರ್ಷ ಇವರಲ್ಲೆಲ್ಲ ಸ್ನೇಹಿತರು ಇದ್ದಾರೆ. ನಾನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನೋಡಿದ್ದೀವಿ, ಆದ್ರೂ ಲಕ್ಷದೀಪಗಳು ನಾನು ಇದುವರೆಗೂ ನೋಡಿರಲಿಲ್ಲ. ನಮ್ಮ ಸ್ನೇಹಿತ ಗೌರೀಶ್ ಅವರು 3ನೇ ವರ್ಷ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಶಿನ್ನೇನಗರ ಬಿಡ್ತಾ ಇದ್ದೀವಿ. ಮುದ್ರಮ್ಮ ತಾಯಿ, ಆ ಯಲ್ಲಮ್ಮ ತಾಯಿ, ನಮ್ಮ ಕುಲದೇವಿ ತಾಯಿ ಪೂಜೆ ಮಾಡಿಕೊಂಡು ಮಂಜುನಾಥ ಸ್ವಾಮಿ ದರ್ಶನ ನೋಡೋಕೆ ಹೋಗ್ತಾ ಇದ್ದೀವಿ. ಎಲ್ಲ ಗ್ರಾಮದವ್ರಿಗೆ ಉಸ್ಕೂರು ಮುದ್ರಮ್ಮ ಇದಕ್ಕೆ ನಮ್ಮ ಜಾಗೃತಿ ದೇವಣ್ಣವರು ಆಶೀರ್ವಾದದಿಂದ, ನಮ್ಮ MLA ಶಿವಣ್ಣವರಿಂದ ಅವ್ರ ಆಶ್ರಮದಿಂದ ಹೋಗ್ತಾ ಇದ್ವಿ. ಆ ನಮ್ಮ ಮನೆ ದೇವರು ಎಲ್ಲಮ್ಮನು, ಆ ಮುದ್ರಮ್ಮನು, ಆ ಮಂಜುನಾಥ ಸ್ವಾಮಿ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ನಾವು ಹೋಗುವಂಥ ಜನಗಳಿಗೆ ಪಂಡ್ರ ಭಜನೆ ಆಡೋರಿಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಮ್ಮ ಅಣ್ಣ ಮಗನ ಯಾವ ಕೆಲಸ ಗಣ್ಣಾಗೆ ಮಾಡಿದ್ದೆ ನಾವು ಗಣ್ಣಾಗೆ ಮಾಡಿದ್ದಾನೆ. ಎಲ್ಲಿ ಅವ್ನು ತಪ್ಪು ಕೆಲಸ ಮಾಡೋಕೆ ಹೋಗಿಲ್ಲ. ಅವನು ದೇವ್ರಿಗೆ ಒಳ್ಳೇದು ಮಾಡಲಿ, ಅವನು ಮಕ್ಕಳಿಗೂ ಚೆನ್ನಾಗಿರಲಿ. ಆದರೆ 5 ವರ್ಷದಿಂದ ಸತ್ಯವಾಗಿ ಮಾಡ್ತಾ ಇದ್ದೆ ನಾವು SK ಗೌರೀಶ ಕನ್ನಡ ಜಾಗೃತಿ ವೇದಿಕೆಯಲ್ಲಿ ಘಟಕ ಅಧ್ಯಕ್ಷನಾಗಿದ್ದೆ ನಾವು. ಸಂತೋಷ ನಮ್ಗೆ, ಅವ್ನು ಚೆನ್ನಾಗಿ ಬೆಳೀಲಿ, ನಮ್ಗೆ ಸಂತೋಷ.